ಇವತ್ತು ನಾನು ವಾಷಿಂಗ್ ಮಷೀನನ್ನು ಹೇಗೆ ಡೀಪ್ ಕ್ಲೀನ್ ಮಾಡೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ವಾಷಿಂಗ್ ಮಷೀನ್ನಲ್ಲಿ ಬಟ್ಟೆಗಳನ್ನು ವಾಶ್ ಮಾಡೋದು ಅಷ್ಟೇ ಅಲ್ಲದೆ ಅದನ್ನು ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ವಾಷಿಂಗ್ ಮಷೀನು ತುಂಬ ದಿನಗಳವರೆಗೆ ಬಾಳಿಕೆಗೆ ಬರುತ್ತೆ. ಆದ್ದರಿಂದ ನಾನು ಇವತ್ತಿನ ವಿಡಿಯೋದಲ್ಲಿ ವಾಷಿಂಗ್ ಮಷೀನನ್ನು ಹೇಗೆ ಡೀಪ್ ಕ್ಲೀನ್ ಮಾಡೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಎಂದಿನಂತೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ವಾಷಿಂಗ್ ಮಷೀನಿನ ಹಿಂದ್ಗಡೆ ಮೇಲ್ಗಡೆ ಒಂದು ಪೈಪನ್ನು ಕೊಟ್ಟಿರ್ತಾರೆ. ಇದರಿಂದ ನೀರು ಪಾಸ್ ಆಗುತ್ತೆ. ಆ ಪೈಪನ್ನು ನಾವು ತೆಗೆದುಕೊಳ್ಳೋಣ. ಈ ಪೈಪ್ ಒಳಗಡೆ ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಅದನ್ನು ನಾವು ಒಂದು ಬಟ್ಟೆಯಿಂದ ಒರೆಸೋಣ. ಅದೇ ರೀತಿ ಇದ್ರ ಒಳಗೆ ಕೂಡ ಒಂದು ಸ್ಟ್ರೈನರನ್ನು ಕೊಟ್ಟಿರ್ತಾರೆ. ನೀವು ನೋಡ್ಬೋದು. ನಾನು ಈ ರೀತಿ ಪ್ರೆಸ್ ಮಾಡಿ ಇದನ್ನು ತೆಗಿತಾ ಇದ್ದೇನೆ. ಸ್ವಲ್ಪ ಪ್ರೆಸ್ ಮಾಡಿದರೂ ಕೂಡ ಇದು ಬರುತ್ತೆ. ಚಿಕ್ಕದಾದಂತಹ ಸ್ಟ್ರೈನರ್ ಇದು. ಏನಾದರೂ ಕಸ ಕಡ್ಡಿ ಹೋಗಬಾರ್ದು ಅಂತ ಇದನ್ನು ಕೊಟ್ಟಿರ್ತಾರೆ. ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಅದೇ ರೀತಿ ವಾಷಿಂಗ್ ಮಷೀನ್ನ ಕೆಳಗಡೆ ಡ್ರೈನ್ಗೋಸ್ಕರ ಒಂದು ಪೈಪನ್ನು ಕೊಟ್ಟಿರ್ತಾರೆ. ಈ ಪೈಪನ್ನು ನೀವು ಆ ಕ್ಲಿಪ್ ಇರುತ್ತಲ್ಲ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿದಾಗ ಆ ಪೈಪು ಬೇಗನೆ ಬರುತ್ತೆ. ಮೊದಲು ನಾನು ಪೈಪ್ಗಳನ್ನು ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಒಂದು ಬಕೆಟ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡಿದ್ದೀನಿ. ಅದರಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಅದೇ ರೀತಿ 2 ಟೇಬಲ್ ಸ್ಪೂನಷ್ಟು ವಾಷಿಂಗ್ ಪೌಡರನ್ನು ಹಾಕ್ತಾ ಇದ್ದೀನಿ. ನೀವು ಲಿಕ್ವಿಡ್ ಸೋಪನ್ನು ಕೂಡ ಬಳಸ್ಬೋದು. ನಂತರ ನಾವು ಇದರಲ್ಲಿ ಹಾರ್ಪಿಕನ್ನು ಸೇರಿಸೋಣ. ನೀವು ಟಾಯ್ಲೆಟನ್ನು ಕ್ಲೀನ್ ಮಾಡ್ತೀರಲ್ಲ ಅದೇ ಹಾರ್ಪಿಕನ್ನು ನಾನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ನಾನು ಹಾಕಿದ್ದೀನಿ. 2 ರಿಂದ 3 ಟೇಬಲ್ ಸ್ಪೂನಷ್ಟು ನಾನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ಈ ಬಕೆಟ್ನಲ್ಲಿ ಆ 2 ಪೈಪ್ಗಳನ್ನು ನಾವು ಸ್ವಲ್ಪ ಹೊತ್ತು ಅದ್ದಿ ಇಡೋಣ. ಹೀಗೆ ಮಾಡೋದ್ರಿಂದ ನಿಮ್ಮ ಪೈಪ್ಗಳು ಕ್ಲೀನ್ ಆಗುತ್ತೆ. ಡ್ರೈನ್ ಪೈಪು ತುಂಬಾ ಗಲೀಜಾಗಿರುತ್ತೆ. ಯಾಕಂದರೆ ಅದನ್ನು ನಾವು ನೆಲಕ್ಕೆ ಇಟ್ಟಿರ್ತೀವಿ ನೀರನ್ನು ಪಾಸ್ ಮಾಡಲಿಕ್ಕೆ. ಅದಕ್ಕೋಸ್ಕರ ಅದು ತುಂಬಾ ಗಲೀಜಾಗಿರುತ್ತೆ. ಹಾರ್ಪಿಕ್ನಿಂದ ಇದು ತುಂಬಾ ಕ್ಲೀನ್ ಆಗುತ್ತೆ. ಸ್ವಲ್ಪ ಹೊತ್ತು ನಾವು ಇದನ್ನು ಹಾಗೆ ಅದ್ದಿ ಇಡೋಣ. ಒಂದು 10 ನಿಮಿಷದವರೆಗೆ ನಾವು ಇದನ್ನು ಹಾಗೆ ಅದ್ದಿ ಇಡೋಣ. ನೀವು ನೋಡ್ಬೋದು ಈ ಪೈಪ್ ಎಷ್ಟು ಗಲೀಜಾಗಿದೆ ಅಂತ. ಒಂದು ವೇಳೆ ಇದು ಮೇಲ್ಗಡೆ ತೇಲ್ತಾ ಇದೆ ಅಂತಂದರೆ ಸ್ವಲ್ಪ ಪೈಪ್ ಒಳಗೆ ಇದೇ ನೀರನ್ನು ಸ್ವಲ್ಪ ಪಾಸ್ ಆಗಲಿಕ್ಕೆ ಬಿಡಿ. ನಂತರ ಇದು ಚೆನ್ನಾಗಿ ಮುಳುಗುತ್ತೆ. ನೀವು ನೋಡ್ಬೋದು ನಾನು ರನ್ನಿಂಗ್ ವಾಟರಿಂದ ಇದನ್ನು ತೊಳಿತಾ ಇದ್ದೀನಿ. ಸ್ನೇಹಿತರೆ, ಇವಾಗ ನೀವು ನೋಡ್ಬೋದು ಈ ಚಿಕ್ಕದಾದಂತಹ ಜಾಲಿ ಚೆನ್ನಾಗಿ ಕ್ಲೀನ್ ಆಗಿದೆ. ಇದೇ ರೀತಿ ನೀವು ಜಾಲಿಯನ್ನು ಕ್ಲೀನ್ ಮಾಡ್ಕೊಳ್ಳಿ. ನಂತರ ನೀವು ಜಾಲಿಯನ್ನು ಫಿಕ್ಸ್ ಮಾಡ್ತಿರಲ್ಲ ಆ ಜಾಗವನ್ನು ಕೂಡ ಒಂದು ಒಣ ಬಟ್ಟೆಯಿಂದ ಒರೆಸಿ ಅಥವಾ ಹಸಿ ಬಟ್ಟೆಯಿಂದಲೂ ಕೂಡ ನೀವು ಒರೆಸ್ಬೋದು. ಸೈಡಲ್ಲೂ ಕೂಡ ಚೆನ್ನಾಗಿ ಒರೆಸ್ಕೊಳ್ಳಿ. ಎಲ್ಲೆಲ್ಲಿ ಗಲೀಜಾಗಿದೆ ಅಲ್ಲೆಲ್ಲ ಒರೆಸ್ಕೊಳ್ಳಿ. ಇವಾಗ ನಾವು ವಾಷಿಂಗ್ ಮಷೀನಿನ ಒಳಗಡೆ ಹಾಗೂ ಮೇಲ್ಗಡೆ ಅಂದರೆ ಮುಚ್ಚಳದಲ್ಲಿ ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇವಾಗ ಒಂದು ಬೌಲ್ನಲ್ಲಿ ನಾನು ಬೇಕಿಂಗ್ ಸೋಡಾವನ್ನು ಹಾಕ್ತಾ ಇದ್ದೀನಿ. 2 ರಿಂದ 3 ಟೇಬಲ್ ಸ್ಪೂನಷ್ಟು. ನಂತರ 3 ರಿಂದ 4 ಟೇಬಲ್ ಸ್ಪೂನಷ್ಟು ವಿನೆಗರನ್ನು ಸೇರಿಸ್ತಾ ಇದ್ದೀನಿ. ವಿನೆಗರನ್ನು ಹಾಕಿದ ತಕ್ಷಣ ನೀವು ನೋಡ್ಬೋದು ಹೇಗೆ ರಿಯಾಕ್ಟ್ ಆಗಿದೆ ಅಂತ. ಇವಾಗ ನಾನು ಇದನ್ನು ಹೇಗೆ ಬಳಸೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮೊದಲು ನಾವು ಒಣ ಬಟ್ಟೆಯಿಂದ ಈ ಮೇಲಿನ ಮುಚ್ಚಳವನ್ನು ನಾವು ಒರೆಸೋಣ. ಗ್ಲಾಸ್ ಆಗಿರ್ಬೋದು ಅಥವಾ ಫೈಬರಿನ ಮುಚ್ಚಳವನ್ನು ನಾವು ಒಂದು ಒಣ ಬಟ್ಟೆಯಿಂದ ಒರೆಸ್ಕೊಳ್ಳೋಣ. ವಾಷಿಂಗ್ ಮಷೀನಿನ ಒಳಗಡೆನೂ ಕೂಡ ಒಂದು ಜಾಳಿಯನ್ನು ಕೊಟ್ಟಿರ್ತಾರೆ, ಒಂದು ಸ್ಟ್ರೈನರನ್ನು ಕೊಟ್ಟಿರ್ತಾರೆ. ಅದನ್ನು ನಾವು ಕ್ಲೀನ್ ಮಾಡೋಣ. ನೀವು ನೋಡ್ಬೋದು ಈ ಜಾಳಿಯ ಒಳಗೆ ಎಷ್ಟೊಂದು ಗಲೀಜಿದೆ ಅಂತ. ಈ ಬಟ್ಟೆಯ ಕೊಳೆ ಈ ಸ್ಟ್ರೈನರಿಂದ ಒಳಗೆ ಪಾಸಾಗೋಗಿರುತ್ತೆ. ನೀವು ನೋಡ್ಬೋದು ಈ ಸೈಡಲ್ಲಿರುವ ಕಲರು ಹಾಗೂ ಆ ಸ್ಟ್ರೈನರಿನ ಕಲರನ್ನು ನೀವು ನೋಡ್ಬೋದು ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಇವಾಗ ನಾವು ಒಂದು ಮೈಲ್ಡ್ ಬ್ರಷ್ನಿಂದ ಇದನ್ನು ಚೆನ್ನಾಗಿ ತಿಕ್ಕೊಳ್ಳೋಣ. ಹಾರ್ಡ್ ವಾಟರ್ ಆಗಿರೋದ್ರಿಂದ ಇದು ಜಾಸ್ತಿನೇ ಗಟ್ಟಿಯಾಗಿರುತ್ತೆ. ಆದ್ದರಿಂದ ಅದು ಕೊಳೆ ರೀತಿಯಲ್ಲಿ ಕಾಣ್ತಾ ಇದೆ. ಸೈಡಲ್ಲಿ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಸೈಡಲ್ಲಿ ಸ್ವಲ್ಪ ಧೂಳಿದೆ, ಅದನ್ನು ಕೂಡ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕ್ಲೀನ್ ಮಾಡಿ. ಜಾಸ್ತಿ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ, ನಿಮ್ಮ ಮಷೀನು ಡ್ಯಾಮೇಜ್ ಆಗುತ್ತೆ. ಇವಾಗ ನಾನು ನೀರನ್ನು ಹಾಕ್ತಾ ಇಲ್ಲ. ಕ್ಲೀನ್ ಮಾಡಿದಂತಹ ಜಾಗದಲ್ಲಿ ಒಂದು ಒಣ ಬಟ್ಟೆಯಿಂದ ನಾನು ಒರೆಸ್ತಾ ಇದ್ದೀನಿ. ನೀವು ನೋಡ್ಬೋದು ಈ ಅಂಚುಗಳಲ್ಲಿ ಸ್ವಲ್ಪ ಬಟ್ಟೆಯನ್ನು ಹಸಿ ಮಾಡಿಕೊಂಡು ನಾನು ಈ ರೀತಿ ಇದನ್ನು ತಿಕ್ತಾ ಇದ್ದೀನಿ. ಅದೇ ರೀತಿ ನಾವು ವಾಷಿಂಗ್ ಮಷೀನಿನ ಡ್ರಮ್ಮನ್ನು ಕೂಡ ಕ್ಲೀನ್ ಮಾಡೋಣ. ಕೆಳಗಡೆ ಈಗಾಗಲೇ ಮಾಡ್ಕೊಂಡಿರುವಂತಹ ಲಿಕ್ವಿಡನ್ನು ನಾನು ಒಂದು ಸ್ಕ್ರಬ್ಬರಿಗೆ ಹಾಕಿದ್ದೀನಿ, ಚಿಕ್ಕ ಸ್ಕ್ರಬ್ಬರಿಗೆ ಹಾಕಿದ್ದೀನಿ. ಅದನ್ನು ನಾನು ಲೈಟಾಗಿ ಉಜ್ತಾ ಇದ್ದೀನಿ. ಎಲ್ಲೆಲ್ಲಿ ಕೊಳೆ ಇದೆಯೋ ಅಲ್ಲೆಲ್ಲ ನಾನು ಲೈಟಾಗಿ ಉಜ್ತಾ ಇದ್ದೀನಿ.
ಡ್ರಮ್ ಪೂರ್ತಿಯಾಗಿ ನೀವು ಚೆನ್ನಾಗಿ ಇದನ್ನು ಉಜ್ಕೊಳ್ಳಿ. ನಂತರ ನಾನು ನೀರನ್ನು ಹಾಕಿ ಈ ಡ್ರಮ್ಮನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ನಾನು ನೀರನ್ನು ಹಾಕ್ತಾ ಇಲ್ಲ, ಎಲ್ಲಿ ಬಟ್ಟೆ ವಾಶ್ ಆಗುತ್ತವೆಯೋ ಅಲ್ಲೇ ನಾನು ನೀರನ್ನು ಹಾಕ್ತಾ ಇದ್ದೀನಿ. ನೀವು ನೋಡ್ಬೋದು ಮೇಲ್ಗಡೆ ಎಲ್ಲ ನೀರನ್ನು ತಾಗಿಸ್ತಾ ಇಲ್ಲ. ಅದೇ ರೀತಿ ಡಿಟರ್ಜೆಂಟನ್ನು ಹಾಕುವಂತಹ ಜಾಗದಲ್ಲೂ ಕೂಡ ನಾವು ಇದೇ ಸ್ಕ್ರಬ್ಬರಿಂದ ಚೆನ್ನಾಗಿ ಉಜ್ಜಿ ಕ್ಲೀನ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ನಾನು ಒಂದು ಒಣ ಬಟ್ಟೆಯಿಂದ ಒರೆಸ್ಕೊತೀನಿ ಅಥವಾ ಹಸಿ ಬಟ್ಟೆಯಿಂದ ನಾನು ಒರೆಸ್ತೀನಿ. ಇವಾಗ ನಾನು ಈ ಪೈಪ್ಗಳನ್ನು ಕ್ಲೀನ್ ಮಾಡ್ತೀನಿ. ಒಂದು ಸ್ಕ್ರಬ್ಬರ್ನಿಂದ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಡ್ರೈನ್ ಆಗುವಂತಹ ಪೈಪನ್ನು ನಾನು ಒಂದು ಟೂತ್ ಬ್ರಷ್ನಿಂದ ಕ್ಲೀನ್ ಮಾಡ್ತೀನಿ. ಯಾಕಂದರೆ ಇದರ ಅಂಚುಗಳಲ್ಲಿ ತುಂಬ ಜಾಸ್ತಿನೇ ಕೊಳೆ ಇದೆ. ಅದನ್ನು ನಾನು ಒಂದು ಟೂತ್ ಬ್ರಷ್ನಿಂದ ಕ್ಲೀನ್ ಮಾಡ್ಕೊತೀನಿ. ಇವಾಗ ನೀವು ನೋಡ್ಬೋದು ಸ್ನೇಹಿತರೆ, ಇದು ಚೆನ್ನಾಗಿ ಕ್ಲೀನ್ ಆಗಿದೆ. ಇದನ್ನು ನಾನು ಟೂತ್ ಬ್ರಷ್ನಿಂದ ಕ್ಲೀನ್ ಮಾಡಿದ್ದೀನಿ. ಇವಾಗ ಈ ಪೈಪ್ಗಳನ್ನೆಲ್ಲ ನಾವು ನಾರ್ಮಲ್ ನೀರಿನಿಂದ ಒಂದು ಸಾರಿ ತೊಳೆಯೋಣ. ನಂತರ ಇದನ್ನು ವಾಷಿಂಗ್ ಮಿಷಿನಿಗೆ ಫಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ನಾವು ಜಾಲಿ ಇರುವಂತಹ ಈ ಚಿಕ್ಕ ಜಾಲಿ ಇರುವಂತಹ ಜಾಗದಲ್ಲಿ ಈ ಜಾಲಿಯನ್ನು ಫಿಕ್ಸ್ ಮಾಡೋಣ. ನೋಡಿ, ಈ ರೀತಿ ಫಿಕ್ಸ್ ಮಾಡಿದರೆ ಆಯಿತು. ತುಂಬಾ ಈಸಿ ಇದು. ನಂತರ ನಾವು ಈ ಪೈಪನ್ನು ಕೂಡ ಇದಕ್ಕೆ ಜೋಡಿಸೋಣ. ನಂತರ ನಾವು ಕೆಳಗಡೆಯ ಡ್ರೈನ್ ಪೈಪನ್ನು ಕೂಡ ಫಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಆ ಕ್ಲಿಪ್ ಇರುತ್ತಲ್ಲ, ಸ್ವಲ್ಪ ಇದನ್ನು ಪ್ರೆಸ್ ಮಾಡಿದರೆ ಅದು ಸ್ವಲ್ಪ ಲೂಸ್ ಆಗುತ್ತೆ. ಲೂಸ್ ಮಾಡಿದ ನಂತರ ನೀವು ಇದನ್ನು ಗಟ್ಟಿಯಾಗಿ ಫಿಕ್ಸ್ ಮಾಡ್ಬೋದು. ಹಾಗೂ ಈ ಕ್ಲಿಪ್ಪನ್ನು ನೀವು ಮೇಲ್ಗಡೆ ಸ್ವಲ್ಪ ಪ್ರೆಸ್ ಮಾಡ್ಬೋದು. ನೀವು ನೋಡ್ಬೋದು, ನಾನು ಮುಂದೆ ಅದನ್ನು ತಳ್ತಾ ಇದ್ದೀನಿ ಈ ರೀತಿ. ಇವಾಗ ನಾನು ಹಾಕಿರುವಂತಹ ನೀರನ್ನು ಡ್ರೈನ್ ಮಾಡ್ಕೋತೀನಿ. 10ರಿಂದ 20 ಸೆಕೆಂಡ್ಗಳವರೆಗೆ ನಾವು ಇದನ್ನು ಡ್ರೈನ್ ಮಾಡ್ಕೊಳ್ಳೋಣ. ಜಾಸ್ತಿ ಹೊತ್ತು ಡ್ರೈನ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಬಟ್ಟೆ ಇಲ್ಲದೇ ನೀವು ಸುಮ್ಮನೆ ಮಷಿನನ್ನು ಸ್ಟಾರ್ಟ್ ಮಾಡಿದರೆ ಡ್ಯಾಮೇಜ್ ಆಗುತ್ತೆ. ಆದ್ದರಿಂದ ಸ್ವಲ್ಪ ಹೊತ್ತು ಇದನ್ನು ಡ್ರೈನ್ ಮಾಡ್ಕೊಳ್ಳಿ. ವಾಷಿಂಗ್ ಮಷಿನಿಗೆ ಯಾವಾಗಲೂ ಕವರ್ ಹಾಕೋದು ಉತ್ತಮ. ಯಾಕಂದರೆ ನಿಮ್ಮ ಹಾರ್ಡ್ ವಾಟರ್ ಇದ್ದರೆ ಅದಕ್ಕೆ ಜಂಗ್ ಹಿಡಿಯೋದಿಲ್ಲ. ಹಾಗೂ ನಿಮ್ಮ ವಾಷಿಂಗ್ ಮಷಿನು ತುಂಬಾ ಸೇಫ್ ಆಗಿರುತ್ತೆ. ಅದೇ ರೀತಿ ಬಟ್ಟೆ ವಾಶ್ ಮಾಡಿದ ನಂತರ ನೀವು ಸ್ವಲ್ಪ ಹೊತ್ತು ನಿಮ್ಮ ವಾಷಿಂಗ್ ಮಷಿನಿನ ಮುಚ್ಚಳವನ್ನು ಓಪನ್ ಆಗೇ ಇಡಿ. ಯಾಕಂದರೆ ಇದರಲ್ಲಿರುವಂತಹ ಕೆಟ್ಟ ಸ್ಮೆಲ್ ಹೋಗುತ್ತೆ. ಹಾಗೂ ಬಟ್ಟೆಯನ್ನು ವಾಶ್ ಮಾಡಿದ ನಂತರ ನೀವು ಇದನ್ನು ಒಂದು ಸಾರಿ ನೀರು ಹಾಕ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಒಣ ಬಟ್ಟೆಯಿಂದ ಒರೆಸಿ ಇಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮಷಿನನ್ನು ನೀವು ತುಂಬ ದಿನಗಳವರೆಗೆ ಬಾಳಿಕೆಗೆ ತರಬಹುದು. ವಾಷಿಂಗ್ ಮಷಿನಿನ ಮೇಲ್ಗಡೆ ಈ ರೀತಿಯ ಬಟನ್ಸ್ಗಳೇ ಇರುತ್ತೆ. ಈ ಬಟನ್ಸ್ಗಳಿಗೆ ನೀರನ್ನು ತಾಗಿಸ್ಲಿಕ್ಕೆ ಹೋಗಬೇಡಿ. ನೀರು ತಾಗಿ ಈ ಬಟನ್ಸ್ಗಳೆಲ್ಲ ಲೈಟ್ ಆಗುತ್ತೆ. ಕೆಲವೊಂದು ಸಾರಿ ತಾಗೋದಿಲ್ಲ. ಈ ಬೋರ್ಡ್ ಕೂಡ ನೀವು ಚೇಂಜ್ ಮಾಡಬೇಕಾಗತ್ತೆ. ಆದ್ದರಿಂದ ಇದಕ್ಕೆ ನೀರು ಹಾಕದೇನೆ ರಕ್ಷಿಸ್ಕೊಳ್ಳಿ, ಒಂದು ಕವರನ್ನು ಹಾಕಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಥ್ಯಾಂಕ್ ಯು.